फ्रेंड्स वेलकम टू गीता सविरुचि इवत्तिन वीडियो हुण्से चिगुरिंद चटनी पुड़ी हेगे माड्कोळ्ळोदु अंत तोरिस्तीनि चिगुरु पुड़ी अंतानु अंतीवि चिगुरु पुड़ी एष्टु टेस्टी आगिरुत्ते अंद्रे हुळ्ळु हुळ्ळुगे कारकारवागि तुंबा चेन्नागिरुत्ते यारिगादरू हुषारिल्ल अंदागे बायि केट्टिद्रे इदु तिंद्रे तुंबा टेस्ट कोडुत्ते बिसि बिसि अन्नक्के तुप्प हाकोंडु चिगुरु पुड़ी हाकोंडु तिंता इद्रे बायिगू खुशि होट्टेगू खुशि हागे मनसिगू खुशि ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ಇನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ನಾನು ಹಾಕೋ ಎಲ್ಲಾ ವಿಡಿಯೋಸ್ನು ನೋಟಿಫಿಕೇಶನ್ ಬರುತ್ತೆ ಈಗ ಇದಕ್ಕೆ ಏನೇನೆಲ್ಲ ಹಾಕಬೇಕು ಅಂತ ತೋರಿಸ್ತೀನಿ ಬನ್ನಿ ಶೇಂಗಾ ಕೊಬ್ಬರಿ ಕರಿಎಳ್ಳು ಬೆಲ್ಲ ಉಪ್ಪು ಒಣ ಮೆಣಸಿನಕಾಯಿ ಇದು ಹುಣಸೆ ಚಿಗುರುನ ಬಿಸಿಲಲ್ಲಿ ಒಣಗಿಸ್ಕೊಂಡು ನಾನು ಈ ತರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಈ ತರ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬಾ ಅಡಿಗೆಗಳಿಗೆ ಹೆಲ್ಪ್ ಆಗುತ್ತೆ ನನ್ನ ವಿಡಿಯೋಸ್ ಎಲ್ಲಾ ವಾಚ್ ಮಾಡ್ತಾ ಇರಿ ನನ್ನ ಮುಂದಿನ ವಿಡಿಯೋಗಳಲ್ಲಿ ಈ ಚಿಗುರನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಏನೆಲ್ಲ ರೆಸಿಪೀಸ್ ಮಾಡಬಹುದು ಅಂತ ನಾನು ಹೇಳ್ತೀನಿ ಈಗ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ ಒಂದು ಪ್ಯಾನ್ ಅಲ್ಲಿ ಶೇಂಗಾ ಫ್ರೈ ಮಾಡ್ಕೊಂತೀನಿ ಇದರಲ್ಲಿ ನಾವು ಮಾಡ್ಕೊಳ್ಳೋ ಎಲ್ಲಾ ಇಂಗ್ರೆಡಿಯೆಂಟ್ಸ್ ಅನ್ನು लो फ्लेम फ्राई ಮಾಡ್ಕೋಬೇಕು ಅವಾಗ್ಲೇನೆ ಚಿಗುರು ಪುಡಿ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ಈಗ ಎಳ್ಳನ್ನು ಕೂಡ लो फ್ಲೇಮ್ ಅಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂತೀನಿ ನೋಡಿ ಈ ಚಿಗುರು ಪುಡಿಗೆ ಯಾವುದನ್ನು ಮೆಜರ್ಮೆಂಟ್ಸ್ ಅಂತ ಏನು ಇಲ್ಲ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಖಾರ ಹಾಕೋಬಹುದು ನೀವು ಹುಳಿ ಜಾಸ್ತಿ ಇಷ್ಟಪಡೋರಾದ್ರೆ ಚಿಗುರು ಜಾಸ್ತಿ ಹಾಕೊಳ್ಳಿ ಹುಳಿ ಇಷ್ಟಪಡಲ್ಲ ಅಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕೊಳ್ಳಿ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಉಪ್ಪು ಖಾರ ಹುಳಿ ಎಲ್ಲ ಅಡ್ಜಸ್ಟ್ ಮಾಡ್ಕೋಬಹುದು ನೋಡಿ ಎಳ್ಳುನು ಫ್ರೈ ಆಗೋಯ್ತು ಈಗ ಒಣ ಮೆಣಸಿನಕಾಯಿ ಹಾಕೊಂಡು ಫ್ರೈ ಮಾಡ್ಕೊಂತೀನಿ ನೀವು ಖಾರ ಜಾಸ್ತಿ ತಿನ್ನೋರಾದ್ರೆ ಇನ್ನು ಸ್ವಲ್ಪ ಜಾಸ್ತಿ ಮೆಣಸಿನಕಾಯಿ ಹಾಕೊಳ್ಳಿ ಒಣ ಮೆಣಸಿನಕಾಯಿ ಯಾವಾಗಲೂ ಸ್ವಲ್ಪ ಎಣ್ಣೆ ಹಾಕೊಂಡು ಫ್ರೈ ಮಾಡ್ಕೊಂಡ್ರೆ ಘಾಟ್ ಬರದಂಗೆ ಚೆನ್ನಾಗಿ ಫ್ರೈ ಆಗುತ್ತೆ ಈ ಚಿಗುರು ಪುಡಿನ ಒಂದು ತಿಂಗಳಾದರೂ ಏರ್ಟೈಟ್ ಕಂಟೇನರ್ ಅಲ್ಲಿ ಸ್ಟೋರ್ ಮಾಡಿ ಇಟ್ಕೋಬಹುದು ಫ್ಲೇವರ್ ಹಾಗೆ ಇರುತ್ತೆ ತುಂಬಾ ಚೆನ್ನಾಗಿರುತ್ತೆ ಈ ಒಣ ಮೆಣಸಿನಕಾಯಿನು ಫ್ರೈ ಆದಮೇಲೆ ಒಂದು ಸೈಡ್ಗೆ ತಗೊಂತೀನಿ ಈಗ ಚಿಗುರುನ ಫ್ರೈ ಮಾಡ್ಕೋಬೇಕು ಚಿಗುರಿಗೆ ಒಣ ಮೆಣಸಿನಕಾಯಿಗೆ ಮಾತ್ರ ಎಣ್ಣೆ ಹಾಕೋಬೇಕು ಈ ಚಿಗುರುನ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗ್ಬಿಟ್ಟು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗುತ್ತೆ ಇದು ಚಿಗುರು ಅಷ್ಟರವರೆಗೂ ಫ್ರೈ ಮಾಡ್ಕೋಬೇಕು ಇವಾಗ ನಾವು ಫ್ರೈ ಮಾಡ್ಕೊಂಡಿರೋ ಎಲ್ಲಾ ಇಂಗ್ರೆಡಿಯೆಂಟ್ಸ್ ಅನ್ನು ತಣ್ಣಗೆ ಆದ್ಮೇಲೇನೆ ಮಿಕ್ಸಿಗೆ ಹಾಕೋಬೇಕು ಬಿಸಿ ಇದ್ದಾಗ ಮಿಕ್ಸಿಗೆ ಹಾಕೊಂಡ್ರೆ ಪುಡಿಪುಡಿಯಾಗಿ ಬರಲ್ಲ ಮುದ್ದೆ ಮುದ್ದೆ ಆಗೋಗುತ್ತೆ ನೋಡಿ ಈಗೆಲ್ಲವೂ ತಣ್ಣಗೆ ಆಗೋಯ್ತು ಇವಾಗ ಇವನ್ನೆಲ್ಲ ಮಿಕ್ಸಿಗೆ ಹಾಕೊಂಡು ಚಟ್ನಿ ಪುಡಿ ರೆಡಿ ಮಾಡ್ಕೊಂತೀನಿ ಸ್ವಲ್ಪ ಒಣ ಕೊಬ್ಬರಿ ಬೆಲ್ಲ ಉಪ್ಪು ಖಾರ ಎಲ್ಲ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳೋದು ನೋಡಿ ಈ ಚಿಗುರು ಪುಡಿ ತುಂಬಾ ಟೇಸ್ಟಿ ಆಗಿರುತ್ತೆ ಬಾಯಿ ಚೆನ್ನಾಗಿಲ್ಲ ಅಂದಾಗೆ ಈ ತರ ಚಿಗುರು ಪುಡಿನ ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತಾ ಇದ್ರೆ ಸೂಪರ್ ಆಗಿರುತ್ತೆ ಇದನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕೊಂಡು ಪೌಡರ್ ಮಾಡ್ಕೊಂತೀನಿ ನೋಡಿ ನಾವು ತಣ್ಣಗೆ ಆದ್ಮೇಲೆ ಹಾಕೊಂಡಿರೋದಕ್ಕೆ ಈ ತರ ಪೌಡರ್ ಪೌಡರ್ ಆಗಿ ಬಂದಿದೆ ಇಲ್ಲ ಅಂದ್ರೆ ಮುದ್ದೆ ಮುದ್ದೆ ಆಗುತ್ತೆ ನೀಟಾಗಿ ಪೌಡರ್ ಆಗಲ್ಲ ನೋಡಿದ್ರಾ ಚಿಗುರು ಪುಡಿ ಎಷ್ಟು ಈಸಿಯಾಗಿ ರೆಡಿ ಮಾಡ್ಕೊಂಡ್ಬಿಡ್ಬೋದಲ್ವಾ ನೀವು ಖಂಡಿತ ಮನೆಯಲ್ಲಿ ಈ ತರ ಟ್ರೈ ಮಾಡಿಬಿಟ್ಟು ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ ಆಗ ನಾನು ಹಾಕೋ ಎಲ್ಲ ವಿಡಿಯೋಸ್ನು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಆಗ ಯಾವ ವಿಡಿಯೋನು ಮಿಸ್ ಆಗದಂಗೆ ವಾಚ್ ಮಾಡ್ಬೋದು ಮತ್ತಷ್ಟು ಒಳ್ಳೆ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ ಫ್ರೆಂಡ್ಸ್ ಥ್ಯಾಂಕ್ ಯು